ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಮತ್ತು ಬ್ಯಾಂಕ್ ನೋಟ್ ಪೇಪರ್ ಮಿಲ್ ಇಂಡಿಯಾ ಮೈಸೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸಿಎಸ್ಆರ್ ಯೋಜನೆಯಡಿ ಕಲಾಮಂದಿರದ ಸೌಂದರ್ಯೀಕರಣ ಕಾಮಗಾರಿಗಳು ಲೋಕಾರ್ಪಣಾ ಸಮಾರಂಭವನ್ನು ಆಯೋಜಿಸಲಾಯಿತು. ಕಾಮಗಾರಿಗಳ ಉದ್ಘಾಟನೆಯನ್ನು ಬ್ಯಾಂಕ್ ನೋಟ್ ಪೇಪರ್ ಮಿಲ್ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕರಾದ ಕೆಜಿ ವಿಶ್ವನಾಥ್, ಉಪವ್ಯವಸ್ಥಾಪಕರಾದ ಎಸ್ ಸುಂದರ್ ರಾಜ್, ರಂಗಾಯಣದ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಜಿಲ್ಲಾ ಕೈಗಾರಿಕಾ ಕೇಂದ್ರದ ನಾಜೀರ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಚ್ ಚೆನ್ನಪ್ಪರ್ ಅವರು ನೆರವೇರಿಸಿದರು. ಇನ್ನು ಕಾರ್ಯಕ್ರಮ ಕುರಿತು ವ್ಯವಸ್ಥಾಪಕ ನಿರ್ದೇಶಕರಾದ ಕೆಜಿ ವಿಶ್ವನಾಥನ್ ಮತ್ತು ಸಹಾಯಕ ನಿರ್ದೇಶಕರಾದ ಎಚ್ ಚೆನ್ನಪ್ಪರ್ ಅವರು ಮಾತನಾಡಿದರು. ವತಿಯಿಂದ ಸಿಎಸ್ಆರ್ ನಿಧಿಯ ಮೂಲಕ ಕಲಾಮಂದಿರದ ಸೌಂದರ್ಯೀಕರಣಕ್ಕೋಸ್ಕರ 41 ಲಕ್ಷ ರೂಪಾಯಿಗಳನ್ನು ನಿರ್ಮಿತಿ ಕೇಂದ್ರದ ಮೂಲಕ ಈ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಲಾಮಂದಿರ ಕರ್ನಾಟಕದ ಅತ್ಯಂತ ದೊಡ್ಡ ಒಂದು ಆಡಿಟೋರಿಯಮ್ಮು, ಇಡೀ ರಾಜ್ಯದಲ್ಲಿಯೇ ಇದು ದೊಡ್ಡ ಸಾಂಸ್ಕೃತಿಕ ಕೇಂದ್ರ. ಇಲ್ಲಿಗೆ ಪ್ರತಿನಿತ್ಯ ನೂರಾರು ಜನರು, ಕಾರ್ಯಕ್ರಮ ಇದ್ದಾಗ ಸಾವಿರಾರು ಜನರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಾರೆ. ಇಂತಹವರಿಗೆ ಒಂದು ಆಹ್ಲಾದಕರವಾದ ವಾತಾವರಣ ಉಂಟಾಗಬೇಕು, ಕಾರ್ಯಕ್ರಮವನ್ನು ನೋಡಲಿಕ್ಕೆ ಬರುವಂತಹವರಿಗೆ ಹೊರಾಂಗಣವೂ ಕೂಡ ಸುಂದರವಾಗಿರಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ಸೌಂದರ್ಯೀಕರಣ ಕಾಮಗಾರಿಗಳಿಗೆ 4 ತಿಂಗಳ ಹಿಂದೆಯೇ ಚಾಲನೆ ಕೊಟ್ಟು ಇವತ್ತು ಅದು ಬಹುತೇಕ ಮುಕ್ತಾಯ ಆಗಿರುವಂಥದ್ದು. ಈ ದಿನ ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೆ. ಈಗಾಗಲೇ ಬ್ಯಾಂಕ್ ನೋಟ್ ಪೇಪರ್ ಮಿಲ್ನವರಿಗೆ ಮತ್ತೊಮ್ಮೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಕಲಾಮಂದಿರ ಮತ್ತು ಕಿರುರಂಗ ಮಂದಿರ ಇವೆರಡೂ ಕೂಡ ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಉನ್ನತೀಕರಣ ಆಗಬೇಕು. ಅಲ್ಲಿರ್ತಕ್ಕಂಥ ಸೌಂಡ್ಸು, ಲೈಟ್ಸು ಮತ್ತು ಶೌಚಾಲಯಗಳು ಉತ್ತಮ ಗುಣಮಟ್ಟದಿಂದ ಆಗಿರಬೇಕು ಅನ್ನುವಂಥದ್ದಕ್ಕೆ ಈಗಾಗಲೇ ಕ್ರಿಯಾಯೋಜನೆಯನ್ನು ಸಲ್ಲಿಸಿದ್ದೇವೆ. ಹಾಗೆಯೇ ಈ ಉದ್ಯಾನವನ್ನು ಶಿಲ್ಪವನವಾಗಿ ರೂಪಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಅದಕ್ಕೆ ಈ ದಸರದ ಅಂಬಾರಿ ಹೊತ್ತಂತಹ ಆನೆಗಳ ಶಿಲ್ಪಕೃತಿ, ಹಾಗೆ ಹೆಲ್ಮಿಡಿ ಶಾಸನದ ಪ್ರತಿಕೃತಿ ಮತ್ತು ಈ ಉದ್ಯಾನದ ಪೂರ್ತಿ ನಾನಾ ರೀತಿಯ ಶಿಲ್ಪಗಳು ಇರುವ ರೀತಿಯಲ್ಲಿ ಯೋಜನೆಯನ್ನು ರೂಪಿಸ್ತಾ ಇದ್ದೀವಿ.
ಸಭಾಸದರು ಸ್ಥಳದಲ್ಲಿ ಎದ್ದು ನಿಲ್ಲಲು ಕೋರಲಾಗುತ್ತದೆ. ಬ್ಯಾಂಕ್ ನೋಟ್ ಪೇಪರ್ ಮಿಲ್ ಇಂಡಿಯಾ ಸಂಸ್ಥೆಯವರು ಕಲ್ಲಿನ ಮಂಟಪ ಲತಾ ಗೃಹ ಸರ್ ಹಾಗೆ ಇದೆ. ಥ್ಯಾಂಕ್ ಯು ಸರ್. ಓಕೆ. ಯೂನಿಟ್ ವಿಚ್ ವಾಸ್ ಆನ್ ಬೈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವಿತ್ ಇನ್ ದ ಸೇಮ್ ಪ್ರಿಮೈಸಸ್ ಆಸ್ ಪರ್ ದ ಡಿಸಿಷನ್ ಆಫ್ ಗವರ್ನಮೆಂಟ್ ಆಫ್ ಇಂಡಿಯಾ ವಿ ಹ್ಯಾವ್ ಎಸ್ಟಾಬ್ಲಿಷ್ಡ್ ಎ ಕರೆನ್ಸಿ ಪೇಪರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಸ್ ಅ ಸೆಪರೇಟ್ ಕಂಪನಿ ದಟ್ ಈಸ್ ಕಾಲ್ಡ್ ಬ್ಯಾಂಕ್ ನೋಟ್ ಪೇಪರ್ ಇನ್ ಇಂಡಿಯಾ. We have been importing paper from abroad, right from independence, for printing currency. And currency is printed in four different companies in our country to meet the requirement of our nation. This paper mill, we have started its operation in 2016, just 3 years back. And we are able to meet the requirement of around 60% of our country. This is, I don't know how many people are aware, this campus, RBI campus, which has been established by RBI initially with the currency printing unit, it is one of the unique established in the whole world. Karnataka can be proud of getting this new project also within the same campus, and I think according to my knowledge there is no such facility which can manufacture paper and print currency to this level of world. Establishing this paper mill as one of the best paper mill, bank of paper mill in the whole world. The uniqueness of this paper mill ಅಂತೆಯೇ ಕಾರ್ಯಕ್ರಮದಲ್ಲಿ ಬ್ಯಾಂಕ್ ನೋಟ್ ಪೇಪರ್ ಮಿಲ್ ಇಂಡಿಯಾದ ಇಬ್ಬರು ವ್ಯವಸ್ಥಾಪಕರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.